आत्मीय स्नेहितरे टीएम लर्निंग सेंटर यूट्यूब चैनल निम्मेल्लरिगू आत्मीयवाद स्वागत कोरता वीडियोदल्ली नानु निमगे सेवा सिंधु पोर्टल अल्ली गृह ज्योति के संबंध पट्टे 200 यूनिट विद्युत उचित ऐन को सरकार सो आयोजन के अर्जी सलो हेगे विवर तीन तुम सिंपल है किलवे स्टेपली अप्लिकेशन हाकबूद आदर ऐने प्रॉब्लम बरत मे सर्वर ओपन आगोद अदर सर्वर ओपन आरू कूड़ा निम्बी नंबर अरे करेंट बिल्तक कस्टमर ई डिया एंट्री मेले ಮಾಹಿತಿ ಫೆಚ್ ಆಗೋದಿಲ್ಲ ಅಂದ್ರೆ ಬರೋದಿಲ್ಲ ಡಾಟಾ ಬರೋದಿಲ್ಲ ಅಕಸ್ಮಾತ್ ಡಾಟಾ ಬಂತು ಅಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ನಂಬರ್ ಅನ್ನು ಎಂಟ್ರಿ ಮಾಡಿದ ಮೇಲೆ ಸೋ ಆಧಾರ್ ಅಲ್ಲಿ ಇರುವಂತ ಡೀಟೇಲ್ಸ್ ಕೂಡ ಬರೋದಿಲ್ಲ ಸೋ ಈ ಎಲ್ಲಾ ಮಾಹಿತಿಗಳು ಒಂದಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತೆ ಅದರ್ ದನ್ ದಟ್ ತುಂಬಾ ಈಜಿಯಾಗಿ ನೀವು ಅಪ್ಲಿಕೇಶನ್ ಅನ್ನು ಹಾಕಬಹುದು ಸೋ ಹೇಗೆ ಅಂತ ನೋಡ್ಕೊಂಡು ಬರೋಣ ಸೋ ವೆಬ್ಸೈಟ್ ಓಪನ್ ಆದ ಮೇಲೆ ಈ ರೀತಿ ಕಾಣುತ್ತೆ ಸೋ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಅದರ ಒಂದು ವೆಬ್ಸೈಟ್ ಅಡ್ರೆಸ್ ಸೇವಾ ಸಿಂಧು ಗ್ಯಾರಂಟಿ ಸ್ಕೀಮ್ಸ್ ಅಥವಾ gs.karnataka.gov डॉट इन अंत गृह ज्योति सो आ पेजन नान ओपन सो निम्म स्क्रीन मेले का पेज निम्हे कानते मान्य इंधन सचिव के जे जॉर्ज फोटो कूड़ा सो नहीं नोड़बू गृह ज्योति अप्लिकेशन अप्लिकेशन हाक मोदलिगे निमगे कन्नड इंग्लिश मत्ते कन्नड एरडु आय्केगळन्नु कोट्टिर्तारे सो नीवु कन्नड अंत आय्के माडिद्रे कन्नडदल्ली एल्ल स्क्रीन अंद्रे कानिसुत्ते इंग्लिश आय्के माडिद्रे इंग्लिश नोडबहुदु चेंजेस आगुत्ते सो आंग्ल इट्कोळ्ळि मत्ते सेकेंड आप्शन नीवु याव ओंदु कडे इद्दीरा बेस्काम इदेयो चेस्काम इदेयो सो हेस्काम इदेयो याव कडे इद्दीरा अंत नीवु आय्के माड्कोबेकागुत्ते सो बेंगळूरु नियर इद्दरे बेस्काम आगिरुत्ते नेक्स्ट नहीं कस्टमर आईडी अथवा अकाउंट आईडी कनेक्शन आईडी इले एंट्री मे सो एंट्री कूडले आटोमेटिक यार हेसरी मत अड्रस्सू बंदते सो नहीं अली एंट्री आवश्यकते सो नेक्स्ट स्टेपली इली मने बाडिगेदाररागिद्रे रेंटेड अंत को एक्चुअली बाडिगेदाररागिद्दल्ली ನೀವೇ ಓನರ್ ಆಗಿದ್ರೆ ಇದನ್ನ ನೀವು ಸೆಲೆಕ್ಷನ್ ಮಾಡಬೇಕಾಗುತ್ತೆ ಓಕೆ ಸೋ ಯಾವುದು ಅಂತ ಹೇಳಿ ನೀವೇ ಅಲ್ಲಿ ನಿಮಗೆ ಸಂಬಂಧಪಟ್ಟಿದ್ದನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ ನೆಕ್ಸ್ಟ್ ನಿಮ್ಮ ಆಧಾರ್ ನಂಬರ್ ಅನ್ನು ಕೇಳಿದ್ದಾರೆ ಸೋ ನೀವು ಇಲ್ಲಿ ನೋಡಬಹುದು ಆಧಾರ್ ನಂಬರ್ ಅನ್ನು ನೀವು ಇಲ್ಲಿ ಎಂಟ್ರಿ ಮಾಡಿ ಕೂಡಲೇ ಸೋ ನಿಮ್ಮ ಆಧಾರ್ ಅಲ್ಲಿ ಇರುವಂತ ಹೆಸರು ಆಟೋಮ್ಯಾಟಿಕ್ ಆಗಿ ಇಲ್ಲಿ ಅಪ್ಲಿಕೆಂಟ್ ನೇಮ್ ಇನ್ ಆಸ್ ಇನ್ ಆಧಾರ್ ಅಂತ ಹೇಳಿ ಬಂದ್ಬಿಡುತ್ತೆ ಸೋ ಓನರ್ ಆದ್ರೆ ಓನರ್ ದ ಆಧಾರ್ ಕಾರ್ಡ್ ಹಾಕಬೇಕು ಇಲ್ಲ ಅಂದ್ರೆ ರೆಂಟೆಡ್ ಅಂತ ಹೇಳಿ ತಗೊಳ್ಳುತ್ತೆ ಸೊ ನೆಕ್ಸ್ಟ್ ಮೊಬೈಲ್ ನಂಬರ್ ಫಾರ್ ಕಮ್ಯುನಿಕೇಶನ್ ಅಂತ ಇದೆ ಸೊ ನಿಮ್ಮ ಮೊಬೈಲ್ ನಂಬರ್ ಅನ್ನು ಹಾಕಿದ್ರೆ ಆ ಮೊಬೈಲ್ ನಂಬರ್ ಗೆ ಓಟಿಪಿ ಬರುತ್ತೆ ಸೊ ಆ ಓಟಿಪಿ ಮುಖಾಂತರ ನೀವು ಆ ಮೊಬೈಲ್ ನಂಬರ್ ಅನ್ನು ಕನ್ಫರ್ಮ್ ಮಾಡಿ ಹೇಳಬೇಕಾಗುತ್ತೆ ಸಕ್ಕಸ್ ಜನ ಇಲ್ಲಿ ಒಂದು ಡೌಟ್ ಅನ್ನು ಇಟ್ಕೊಂಡಿದ್ದಾರೆ ಸೊ ಕರೆಂಟ್ ಬಿಲ್ ಗೆ ಅಪ್ಲೈ ಮಾಡಬೇಕಾದ್ರೆ ಆಧಾರ್ ಕಾರ್ಡ್ ಅಲ್ಲಿ ಏನಾದರೂ ನಂಬರ್ ಇದ್ದರೆ ಆ ನಂಬರ್ ಅಂದ್ರೆ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ ಗೆ ಮೆಸೇಜ್ ಬರುತ್ತೆ ಸೊ ಆ ನಂಬರ್ ಅನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕು ಅನ್ನುವಂತ ಗೊಂದಲ ಇತ್ತು ಸೊ ಖಂಡಿತ ಆ ರೀತಿ ಏನು ಇಲ್ಲ ಇದು सो नहीं आधार नंबर एंट्री मूडले आधार नंबर हेसर अदी तोरसते सो नेक्स्ट मोबाइल नंबर हाकदे मोबाइल नंबर ओ टी पी बरते सो आ ओ टी पियन एंट्री मूडले वैलिडेट अंत को सो वैलिडेट अदे सो हेगे अंत नानसको नोड़ी स्नितरे सो नानी मोबाइल नंबर एंट्री मूडले नन के मेसेज बनु ओ टी पी सेवा सिंधु अंत बंद सो नानी आ ओ टी पियन एंट्री मूडले नन के ओके बरते सो ना ओ टी पी एंट्री मू सो ओ टी पी एंट्री माँ वैलिडेट अंत को सो रीति वैलिडेट को मोबाइल नंबर इत कन्फर्म अंत गे सो अंतर नहीं घोषणे अथवा डिक्लेरेशन सो इन ओदी इमेल खाते संख्य गृह बल्कि बड़े वे गृह बल्कि होरतुपड़ी बेरे याद उद्देश्य बड़ी प्रयोजन स्वयं चालित मुटुगोल हाकिकलोदे नानूगे पड़दीव प्रयोजन बड़ी मरपावत सिद्धन नानु मेले वदगिसिरुवंता विवरगळु ननगे तिळिदिरुवंते सरियागिदे एंदु ई मूलक दृढीकरिसुत्तेने सो ई ओंदु अग्री अंतकंत ओंदु बटन अन्नु नीवु क्लिक माडि इल्लि तोरिसिरतक्कंत वर्ड वेरिफिकेशन अन्नु नीवु इल्लि टाइप माड्बिट्टु सब्मिट अंत कोट्रे निम्म अप्लिकेशन सब्मिट आयितु अंत सो ई सर्वर बिजी इरोदर कारण ई एनेल्ल प्रॉब्लम बरुत्ते अंत नानु आग्ले निमगे हेळिद्दे एक्चुअली आ सो आ प्रॉब्लम गळु मोदलिगे एनप्प अंतंद्रे ನಿಮ್ಮ ನಂಬರ್ ಅಂದ್ರೆ ನಿಮ್ಮ ಒಂದು ಖಾತೆ ಸಂಖ್ಯೆಯನ್ನ ಎಲೆಕ್ಟ್ರಿಕಲ್ ಬಿಲ್ ನಂಬರ್ ಅನ್ನು ಹಾಕಿದ ಕೂಡಲೇ ಡಾಟಾ ಬರೋದಿಲ್ಲ ಒಂದು ಸೋ ಇನ್ ಕೇಸ್ ಬಂತು ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ
आधार कार्डली आधार कार्ड एंट्री में कूड़े आसर बरोद अदून प्रॉब्लमु सो नेक्स्ट ओ टी पी बरोद अदून प्रॉब्लमु सो इवेल प्रॉब्लम क्लियर आदमे सो नेक्स्ट इली सब्मिट अंत बटन क्ली सो सब्मिट बटन क्ली मत प्रॉब्लम बरत फाइनल सब्मिशन आगोदे सो दिस इज कॉल्ड इदु याक आगुत्ते अंद्रे वेरिफिकेशन अंद्रे सर्वर बिजी इरोद्रिंद सो नीवु बेळगिन जाव ಒಂದು 5 ಗಂಟೆ 6 ಗಂಟೆ ಸುಮಾರಿಗೆ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ಅಥವಾ ಮಿಡ್ ನೈಟಲ್ಲಿ ಏನಾದರೂ ಅಪ್ಲಿಕೇಶನ್ ಹಾಕ್ತು ಅಂದರೆ ಸೊ ಖಂಡಿತ ಅಪ್ಲಿಕೇಶನ್ ಸಬ್ಮಿಟ್ ಆಗೇ ಆಗುತ್ತೆ ಸೊ ಟ್ರೈ ಮಾಡಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ ಸೊ ಲಿಂಕ್ ಕೂಡ ನಿಮಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಅಂತ ಹೇಳ್ತಾ ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೆ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ ಕೂಡ ಇದೆ ಸೊ ಆ ಒಂದು ಚಾನಲ್ಗೂ ನೀವು ಜಾಯಿನ್ ಆಗ್ಬೋದು ಸೊ ಮುಂದೆ ಬರುವಂತಹ ಯೋಜನೆಗಳನ್ನು ಅಂದರೆ ಆ ಒಂದು ಯೋಜನೆಗಳಿಗೆ ಅಪ್ಲಿಕೇಶನ್ ಅನ್ನು ಹೇಗೆ ಹಾಕಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೇನೆ ಸೊ ಮುಂದೆ ಇರತಕ್ಕಂಥ ಯೋಜನೆಗಳು ನೀವು ನೋಡ್ಬೋದು ಸ್ಕ್ರೀನ್ ಮೇಲ್ಗಡೆ ಸೊ ಸೇವಾ ಸಿಂಧು ಪೋರ್ಟಲಲ್ಲಿ ಈ ರೀತಿ ಖಾತರಿ ಯೋಜನೆಗಳೇನಿದ್ದಾವೆ ಸೊ ಗೃಹ ಜ್ಯೋತಿ ಈಗ ಸದ್ಯಕ್ಕೆ ಆರಂಭವಾಗಿರ್ತಕ್ಕಂಥದ್ದು ಇನ್ನು ಶಕ್ತಿ ಯೋಜನೆ ಶೀಘ್ರದಲ್ಲಿ ನೋಂದಣಿ ಪ್ರಾರಂಭವಾಗುವುದು ಯುವನಿಧಿ ಅದು ಕೂಡ ಶೀಘ್ರದಲ್ಲಿ ನೋಂದಣಿ ಪ್ರಾರಂಭವಾಗುವುದು ಗೃಹಲಕ್ಷ್ಮಿ ಕೂಡ ಶೀಘ್ರದಲ್ಲಿ ಅಂತ ಹೇಳಿ ಕೊಟ್ಟಿದ್ದಾರೆ ಸೊ ಈ ರೀತಿಯಾದ ಪೇಜ್ ಓಪನ್ ಆದ ನಂತರವೇ ನೀವು ಏನು ಮಾಡಬೇಕಂದ್ರೆ ಗೃಹ ಜ್ಯೋತಿ ಅಂತಕಂತದನ್ನ ಕ್ಲಿಕ್ ಮಾಡಬೇಕಾಗುತ್ತೆ ಸೊ ಇದರ ಒಂದು ಲಿಂಕ್ ಅನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಈಗ ಹೇಳಿದಂತೆ ಕೊಟ್ಟಿರ್ತೀನಿ ಅಂತ ಹೇಳ್ತಾ ಸೊ ಟೆಲಿಗ್ರಾಮ್ ನಲ್ಲಿ ಕೂಡ ಶೇರ್ ಮಾಡಿರ್ತೀನಿ ಸೊ ಯಾರಿಗೆಲ್ಲ ಅಪ್ಲಿಕೇಶನ್ ಹಾಕೋದಿದೆ ಅವರು ಹಾಕಬಹುದು ಮತ್ತೆ ಬಹಳ ಜನ ಕೇಳಿದ್ರು ರೆಂಟೆಡ್ ಅಗ್ರಿಮೆಂಟ್ ಅನ್ನು ಬೇಕು ಅಂದರೆ ನೀವು ಮನೆ ಬಾಡಿಗೆ ಕರಾರು ಪತ್ರ ಇರಬೇಕು ಅಂತಕಂತದ್ದು ಸೊ ಬಟ್ ಇಲ್ಲಿ ಅಪ್ಲಿಕೇಶನ್ ಅಲ್ಲಿ ಎಲ್ಲೂ ಕೂಡ ಕರಾರು ಪತ್ರವನ್ನು ಅದು ಕೇಳಲಿಲ್ಲ ಸೊ ಹಾಗಾಗಿ ಸದ್ಯಕ್ಕೆ ನೀವು ಕರಾರು ಪತ್ರವನ್ನು ಏನು ಹೊಂದಬೇಕು ಅಂತಕ್ಕಂಥದ್ದು ಇಲ್ಲಿ ಇಲ್ಲ ಬಟ್ ಆದರೆ ಅಪ್ಲಿಕೇಶನ್ ಹಾಕೋದು ಆ ವಿಧಾನವನ್ನು ಅಷ್ಟೇ ತಿಳಿಸಿದ್ದೀನಿ ನಿಮಗೆ ಇನ್ನೇನಾದರೂ ಡೌಟ್ ಇತ್ತು ಅಂತಂದರೆ ಇಲ್ಲ ಪುನರಾವರ್ತಿತ ಪ್ರಶ್ನೆಗಳು ಅಂತ ಇದೆ ಸೊ ಅದರ ಮೇಲೆ ನೀವು ಕ್ಲಿಕ್ ಮಾಡಿ ನೋಡ್ಬೋದು ಅಥವಾ ನಿಮ್ಮ ಸಮೀಪದ ಒಂದು ಆಫೀಸ್ಗಳಿಗೆ ಅಂದರೆ ಎಲೆಕ್ಟ್ರಿಕಲ್ ಆಫೀಸ್ಗೆ ಅಥವಾ ಒಂದು ಗ್ರಾಮ ಪಂಚಾಯತಿಗೆ ನೀವು ಅಲ್ಲೋಗಿ ಕೂಡ ಅಪ್ಲಿಕೇಶನನ್ನು ಹಾಕ್ಬೋದು ಅಂತ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್ ಹ್ಯಾವ್ ಎ ನೈಸ್ ಡೇ ಬಾಯ್ ಬಾಯ್.